ನಮಸ್ತೆ ಕರ್ನಾಟಕ. ಸೇಫ್ ಆ್ಯಂಡ್ ಪೇನ್ಲೆಸ್ ಟ್ರೀಟ್ಮೆಂಟ್ಗೆ ಸ್ಪೈನ್ ಆ್ಯಂಡ್ ಜಾಯಿಂಟ್ ಕೈರೋಪ್ರಾಕ್ಟಿಕ್ ಕೇರಿಗೆ ವಿಸಿಟ್ ಮಾಡಿ ಹಾಗೂ ದಯವಿಟ್ಟು ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನೋವಲ್ಲಿ ಅನುಭವಿಸ್ತಿರೋಂಥವ್ರಿಗೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಜ್ವರ ಹೊಸ್ತೋಳಿ ಪೂರ್ತಿ ಬಿಡಿ. ವೆರಿ ಗುಡ್. ವಿಜಯ. ಎಲ್ಲಿದ್ದಾರೆ? ನಾವು ಇರೋದು ಬೆಂಗಳೂರಲ್ಲಿ. ಇವ್ರ ಬಗ್ಗೆ ನಿಮಗೆ ಹೇಗೆ? ನಮ್ಮ ಮಗ ನೆಟ್ಟಲ್ಲಿ ನೋಡಿದ್ದ, ಆನ್ಲೈನಲ್ಲಿ. ನಾವು ಸುಮಾರು ಬೇರೆ ಕಡೆ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ವಿ. ನನಗೆ 4 ತಿಂಗಳಿಂದ ಈ ಥರ ತೊಂದರೆ ಇತ್ತು. ಅಂದರೆ ನನಗೆ ಮೊಣಕಾಲು ನೋವೆಲ್ಲ ತುಂಬ ಇತ್ತು. ಒಂದ್ಸರಿ ಬಿದ್ದಿದ್ದು ತುಂಬ ಇತ್ತು. ನಾನು ಸುಮಾರು ಕಡೆ ಎಲ್ಲ ನೋಡಿದ್ದೀನಿ, ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಆಯುರ್ವೇದ ಎಲ್ಲ ಕಡೆ ಹೋಗಿ ಬಂದೆ, ನನಗೆಲ್ಲೂ ವಾಸಿ ಆಗಲಿಲ್ಲ. ಆಮೇಲೆ ನಾವು ಯಾವುದು ಬೇಗ ನಂಬ್ತಾ ಇರಲಿಲ್ಲ. ನಮ್ಮ ಮಗ ನೋಡಾದ್ಮೇಲೆ ನಾವು ಇಲ್ಲಿಗೆ ಟ್ರೀಟ್ಮೆಂಟಿಗೆ ಬಂದ್ವಿ. ನಮಗೆಲ್ಲ ತುಂಬ ಚೆನ್ನಾಗಾಗಿದೆ. ನೀವು ಯಾರಾದರೂ ಆ ಥರ ಪ್ರಾಬ್ಲಮ್ ಇದ್ದವ್ರು ಬಂದುಬಿಟ್ಟು ಇಲ್ಲಿ ತೋರಿಸ್ಕೊಳ್ರಿ.